you may have come across the following questions. Why I do not find success in life despite all my efforts? Why do my wife and children give me such a hard time? Why do my friends and business partners deceive me? So are they really capable of doing all that independently? Do they wish to do that deliberately? Or are there any other forces working behind them? Let us understand through an example, who is the real doer in this world? சவுண்ட் கேட்டா இல்ல சவுண்ட் கேட்டா இல்ல நிமிங்க சவுண்ட் கேட்டா இல்ல ಹಾಂ ಸೌಂಡ್ ಕೇಳ್ತಾ ಇಲ್ವಾ ನಿಮಗೆ ಸಾರಿ ಓಕೆ ಒನ್ ಮಿನಿಟ್ ನಾನೇನು ಅಂದ್ಕೊಂಡೆ ಎಲ್ಲ ಅಸ್ಪಷ್ಟ ಅಂತ ಅಂದ್ಕೊಂಡೆ ನನ್ನ ಈಗ ಮ್ಯೂಟಲ್ಲಿ ತೀರಾ ಅಂತ ಅನ್ನಿಸ್ಲಿಲ್ಲ ನನಗೆ ಈಗ ಕೇಳ್ತಾ ಈಗ ಕೇಳ್ತಾ ಇದೆಯಾ ಸೌಂಡು ಇಲ್ಲ ಸರ್ ಈಗ ಕೇಳ್ತಾ ಇಲ್ಲ ಇಲ್ಲ ವಿಧಿ ವಿಡಿಯೋ ಕಾಣ್ತಾ ಇದೆಯಾ ನೋಡಿದಿರಾ ಒಂದ್ನಿಮಿಷ ಕಾಣ್ತಾ ಇದೆಯಾ ಕೇಳ್ತಾ ಇದೆಯಾ ಅಮ್ಮ ಹಲೋ ಏನ್ರಿ ವಾಣಿ ರಮಣಿ ಕೇಳ್ತಾ ಇಲ್ವಾ ಇಲ್ಲ ಪಿಪಿಟಿ ಪಿಪಿಟಿ ಜೊತೆಲಿ ಏನ್ ಸೌಂಡ್ ಇಲ್ಲ ಸೌಂಡ್ ಇಲ್ವಾ ಏನ್ ಮಾಡೋಣ ನಿಮ್ ಮಾತು ಕೇಳಿಸ್ತಾ ಇದೆ ಹೌದಾ ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ ಜಸ್ಟ್ ವಿಡಿಯೋ ನೋಡಿ ಈಗ ಸದ್ಯಕ್ಕೆ ಅಮ್ಮ ವಿಡಿಯೋ ಕಾಲ್ ಕಟ್ಬೋದು ವಿಡಿಯೋ ಕಾಲ್ ಕಟ್ಬೋದು ಆಯ್ತು
ಕಾಲ್ ಕಾಣ್ಗೆ ಅಕ್ಕಸರ ರಿಮ್ಯಾಕ್ ಮಾಡ್ತ ಅವ್ನು ಕಾಲ್ ಕೇಳ್ಕ ನಿಮ್ಗೆ ವಿಡಿಯೋ ಕಾಲ್ ವಾಟ್ಸಪ್ ಅಂತ ಕಾಲ್ ಕೇಳ ನೀನು How did I get these tea leaves? How did they manage to reach me? So many circumstances. How did this milk come to me? Also, this sugar. Till now, I had the belief that I made the tea, but no, a cup of tea is made from so many different circumstances. All you need to understand is that so many different circumstances have to come together for an event to take place. No one circumstance works independently to do any work. Your presence is also one of the circumstances needed to do that work. Do you not need many circumstances to make a cup of tea? Have you ever thought while making tea, how many circumstances must have been working behind making a cup of tea? Will the work succeed if one of the evidences were missing? Say if you ran out of tea bags, but all the shops were closed because of public holiday. Or say the delivery trucks were on strike. Or if you run out of gas in your cooking stove. Besides these, say you had no water or no cooking stove. You even need a match or a lighter to light the stove. Would you be able to make a cup of tea if you did not have a lighter? And don't you need someone to drink the tea also? On top of that, you even need time to drink the tea. Do you ever get up at 2 in the morning and make a cup of tea? So many circumstances come together in even just making a cup of tea. And yet human beings take all the credit. I made the tea, they claim. But if the teapot or the gas cylinder, tea bags, milk, sugar, lighter, etc. Mother. Were living, they too would want to take credit for it. Hey, without me, how can you drink tea? Hey, go away! Tea was made for me!
made such a good tea. Ha, ha. Oh, no, no. No one can make tea without me. I have made the tea. No, no. The tea has been made by me. I have made the tea. Oh, no, no. No one can make tea without me. So let us look at the truth and decide. Okay. ಇದನ್ನು ನೋಡಿದ್ರ ಈಗ ಟೀ ಮಾಡೋದು ಯಾರು ಅಂತ ಪ್ರಶ್ನೆ. ಎಲ್ಲರೂ ಸೇರಿ ಮಾಡಿದ್ದು, ಕಾಫಿ ಆರ್ ಟೀ. ಈಗ ಎಲ್ಲರೂ ಸೇರಿಂದ ಯಾರು ವಿಶ್ವ ಆತ್ಮ ಅಂದ್ರೆ ಯೂನಿವರ್ಸ್ ಅಂತೀರಲ್ವಾ? ಅಥವಾ ನಾ ಮಾಡಿದ್ದಿಲ್ಲ ಇಲ್ಲ ಅಲ್ಲಿ ಏನಲ್ಲ. ಆಕ್ಚುಲಿ ಏನೇ ಕೆಲಸ ಮಾಡಬೇಕಾದ್ರೆ ಟೋಟಾಲಿಟಿ ಫಂಕ್ಷನ್ ಮಾಡಬೇಕು, ಇಡೀ ವಿಶ್ವ ಫಂಕ್ಷನ್ ಮಾಡಬೇಕು. ಇಡೀ ವಿಶ್ವ ಕೆಲಸ ಮಾಡಿದ್ರೆ ಏನೇ ಕೆಲಸ ಮಾಡ್ಲಿಕ್ಕೆ ಆಗುತ್ತೆ? ಇಂಡಿವಿಜುವಲ್ ಆಗಿ ನಾವು ಏನು ಮಾಡೋಕ್ಕಾಗುತ್ತಿಲ್ಲ. ಅರ್ಥ ಆಗದಾ? ಆ ಇಡೀ ವಿಶ್ವ ಕೆಲಸ ಮಾಡೋದಕ್ಕೆ ಅದಕ್ಕೆ ಈಶ್ವರ ಅಂತ ಹೇಳೋದು. ಭಗವಂತನ ಇಚ್ಛೆ ಇಲ್ಲದಿದ್ರೆ ಏನು ಕೆಲಸ ನಡೆಯಲ್ಲ ಅಂದ್ರೆ ಅರ್ಥ ಇಷ್ಟೇ. ನಾವು ಕೈ ಎತ್ತಬೇಕಾದ್ರೂ ಅದು ಇಡೀ ವಿಶ್ವ ಪಾರ್ಟಿಸಿಪೇಟ್ ಮಾಡಬೇಕು ಟೋಟಲ್. ಅರ್ಥ ಆಯ್ತಾ? ಸೊ ಎಲ್ಲವೂ ಭಗವಂತನ ಇಚ್ಛೆ ಅಂತ ಹೇಳಿದ್ರೆ ಏನೇ ಕೆಲಸ ಮಾಡಬೇಕಾದ್ರೆ ಕಂಪ್ಲೀಟ್ ಯೂನಿವರ್ಸ್ ಎಷ್ಟು ಪಾರ್ಟಿಸಿಪೇಟ್, ಇಂಡಿವಿಜುವಲ್ ಆಗಿ ಏನು ಮಾಡೋಕ್ಕಾಗೋದಿಲ್ಲ. ಅದು ನಮ್ಮ ತಲೆ ಏನೋ ನಾನೇ ಮಾಡಿದ್ದು, ನಾನೇ ಮಾಡೋದು ಅಂತ ಭಾವನೆ. ಆ ನಾನೇ ಮಾಡಿದ್ದಂತ ಭಾವನೆಗೆ ಕರ್ಮ. ನಿಮಗೆ ಇಡೀ ವಿಶ್ವ ಮಾಡ್ತಾ ಇದೆ ಅಂತ ಹೇಳಿದ್ ಗೊತ್ತಾದ್ರೆ ಕರ್ಮ ಇಲ್ಲ. ಅರ್ಥ ಆಗ್ತೀಯಾ? ಆ ನಾನೇ ಮಾಡೋದು ಅಂತ ಹೇಳೋದಕ್ಕೆ ಅಹಂಕಾರ ಅಂತ ಹೇಳುದು. ಟೋಟಾಲಿಟಿ ಆಫ್ ದಿ ಯೂನಿವರ್ಸ್, ಸನ್, ಮೂನ್, ಸೋಲಾರ್ ಸಿಸ್ಟಮ್, ಗ್ಯಾಲಕ್ಸಿ ಎಲ್ಲ ಸೇರಿದೆ ಅದಕ್ಕೆ ಈಶ್ವರ ಅಂತ ಹೇಳುದು ಭಗವಂತ. ಅದ್ರಲ್ಲಿ ನಾನು ಇದ್ದೇನೆ, ನಾನು ಒಂದು ಪಾರ್ಟ್, ನಾನೊಂದು ಇನ್ಸ್ಟ್ರೂಮೆಂಟ್. ನಾನಿಲ್ದಿದ್ರೆ ಕೆಲಸ ನಡೆಯಲ್ಲ, ಆದ್ರೆ ನನ್ನಿಂದ ಕೆಲಸ ನಡೆಯಲ್ಲ. ಸಾರಿ ಫಾರ್ ಇಂಟರಪ್ಷನ್. ಅಹಂಕಾರಕ್ಕೂ ಕರ್ತೃತ್ವ ಇದಕ್ಕೆಂದ್ರೆ ವ್ಯತ್ಯಾಸ ಇದೆಯಾ? ಇಲ್ಲ, ಒನ್ ಅಂಡ್ ದ ಸೇಮ್. ಅಹಂಕಾರ, ಅಹಂಕಾರ ಅದು ಈಗೋ ಅಂದ್ರೆ ಈಗೋ ಈಗೋ ಇದೆಯಲ್ಲ, ಅದು ಹೇಳ್ತೇನೆ, ಅದಕ್ಕೆ ಸಂಬಂಧ ಹೇಳ್ತೇನೆ. ಹಾ, ಓಕೆ. ನಾವು ಏನೇ ಕೆಲಸ ಮಾಡಬೇಕಾದ್ರೆ ಟೋಟಾಲಿಟಿ ಅಷ್ಟು ಫಂಕ್ಷನ್, ಇದು ಕ್ಲಿಯರಾ? ಇಂಡಿವಿಜುವಲಿ ಏನು ಮಾಡೋಕ್ಕಾಗೋದಿಲ್ಲ, ರೈಟ್? ಬಟ್ ನಾವೇನು ಹೇಳ್ತೇವೆ, ನಾನೇ ಮಾಡಿದ್ದು ಅಂತ ಹೇಳ್ತೇನೆ. ಫರ್ಗೆಟಿಂಗ್ ಇದು ಕಂಪ್ಲೀಟ್ ಟೋಟಾಲಿಟಿ ಅಂದರೆ ಈಶ್ವರನ ಮರೆತು ಬಿಡ್ತೇವೆ. ಆಯಿತಾ? ಆ ಟೋಟಾಲಿಟಿಗೆ ಈಶ್ವರ ಅಥವಾ ಭಗವಂತ ಅಂತ ಹೇಳೋದು. ಅದರಲ್ಲಿ ನಾನು ಬೇಕೋ ಅದಕ್ಕೆ ನಾನು ಇರಬೇಕು, ನಾನಿಲ್ದಿರೋ ಕೆಲಸ ನಡೆಯಲ್ಲ. ಆದರೆ ನನ್ನಿಂದ ಕೆಲಸ ನಡೆಯೋದಿಲ್ಲ, ವ್ಯತ್ಯಾಸ ಗೊತ್ತಾಗತ್ತಾ? ನಾನು ಇಲ್ದಿದ್ರೆ ಕೆಲಸ ಆಗೋದಿಲ್ಲ, ಆದ್ರೆ ನನ್ನಿಂದಲೇ ಕೆಲಸ ಆಗೋದಿಲ್ಲ, ವ್ಯತ್ಯಾಸ ಗೊತ್ತಾಗತ್ತಾ? ನಾನು ನಿಮಿತ್ತ ಆಗಬೇಕು. ಅದಕ್ಕೆ ಅರ್ಜುನ್ ಕೃಷ್ಣ ಹೇಳಿದ್ದು, ನಿಮಿತ್ತ ಮಾತ್ರ ಭವಸವ್ಯ ಸಾಚಿನ ಅಂತ. ನೀನು ಕೇವಲ ಇನ್ಸ್ಟ್ರೂಮೆಂಟ್ ಅಂತ. ಇನ್ಸ್ಟ್ರೂಮೆಂಟ್ ಇಲ್ದಿದ್ರೆ ಕೆಲಸ ಆಗೋಲ್ಲ, ಆದ್ರೆ ಇನ್ಸ್ಟ್ರೂಮೆಂಟ್ ಕೆಲಸ ಮಾಡೋದಿಲ್ಲ. ಗೊತ್ತಾಯ್ತಾ? ಈಗ ಒಂದು ಕೆಲಸದಲ್ಲಿ ಕರ್ತ, ಕರ್ಮ, ಕ್ರಿಯೆ ಮೂರಿದೆ, ಹೌದಾ? ಕರ್ತ, ಕರ್ಮ, ಕ್ರಿಯೆ. ಈಗ ಬಾಳೆಹಣ್ಣು ನಾನು ತಿಂತೇನೆ, ದಿಸ್ ಎ ಆಕ್ಟಿವಿಟಿ, ತಿನ್ನುವುದೊಂದು ಆಕ್ಟಿವಿಟಿ, ಅದನ್ನು ಮಾಡುವನು ನಾನು. ಓಕೆ, ಕ್ರಿಯೆ, ಕರ್ತ, ಕರ್ಮ. ಏನೋ ಬಾಳೆಹಣ್ಣು ತಿಂತಾ ಇದ್ದೇನೆ, ಹೌದಾ? ಮೂರಿದೆ, ಇದರಲ್ಲಿ ಮೂರರಲ್ಲಿ ನಿಜ ಯಾವುದು? ಯಾವ್ದು ನಿಜ?
ಮೂರರ ಬೀಜವನ್ನು ಅನಲೈಸ್ ಮಾಡೋಣ. ಕರ್ತ ಕ್ರಿಯೆ ನಿಜನಾ? ಆಕ್ಟಿವಿಟಿ ನಿಜನಾ? ಆಕ್ಟಿವಿಟಿ ಆಗ್ತಾ ಇದೆ, ತಿನ್ನೋದ್ರಿಂದ ಆಕ್ಟಿವಿಟಿ ಆಗ್ತದೆ, ಹೌದಾ? ಹಾ, ಆದ್ರೆ ಕರ್ತ ನಾನು ನಿಜನಾ? ಇಲ್ಲ ಇಲ್ಲ. ಹಾ, ಹಾಗಾದ್ರೆ ಕರ್ತ ಯಾರು? ಕರ್ತ ಬಂದು ಸೆಲ್ಫ್ ಸೆಲ್ಫ್ ಅಲ್ಲ ತಿಂತ ಇರೋದು ಭಗವಂತ ಯೂನಿವರ್ಸ್. ಕರ್ತ ಕರ್ತ ಇದಲ್ಲ, ಕರ್ತ ನಾನು ದೇಹನ, ದೇಹ ಮಾಡ್ತದ? ದೇಹ ಮಾಡ್ಬೇಕಾದ್ರೆ ಗಾಳಿ ಬೇಕು, ಗಾಳಿ ಬೇಕಾದ್ರೆ ಪ್ರಪಂಚ ಇರಬೇಕು. ದಿ ಟೋಟಾಲಿಟಿ ಇಸ್ ದ ಕರ್ತ, ವಿಶ್ವ. ಓಕೆ, ಆದರೆ ಕ್ಲೇಮ್ ಮಾಡೋದು ಯಾರು? ನಾನು ಮಾಡಿದಂತ ಕ್ಲೇಮ್ ಮಾಡೋದು ಯಾರು? ಅಹಂಕಾರ. ಅಹಂಕಾರ ಅಂದ್ರೆ ಕೇವಲ ಕರ್ತೃತ್ವವನ್ನು ಕ್ಲೇಮ್ ಮಾಡ್ತದೆ, ಅದು ಮಾಡ್ತಾ ಇಲ್ಲ. ಅರ್ಥ ಆಗ್ತಿದ್ಯಾ? ಇಷ್ಟೆಲ್ಲ ಕೇಳಿ ಅದು ಹೋಗಲ್ಲ ಗುರುಜಿ. ಹೋಗಲ್ವಾ? ಇಷ್ಟೆಲ್ಲ ಕೇಳಿ ಮತ್ತೆ ನಾನೇ ಅನ್ನೋದೇ ಬಂದೆ ನಿಲ್ಲುತ್ತಲ್ವ ಮುಂದೆ? ಅಯ್ಯೋ, ನಾನು ಅಂತ ಎಷ್ಟು ಕಾಲ ಪ್ರಾಕ್ಟೀಸ್ ಮಾಡಿದ್ರಮ್ಮ? ಅದೇ ಅದೇ ಅದೇ, ನಾನು ಅಂತ ಎಷ್ಟು ಕಾಲದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರ ಅದನ್ನ? ಈಗ ಅಹಂಕಾರ ಅಂದ್ರೆ ದೇರ್ ಇಸ್ ಎ ಡೂವರ್, ಕರೆಕ್ಟ್? ದೇರ್ ಇಸ್ ಎ ಎಂಜಾಯರ್, ಅಂದ್ರೆ ಮಾಡುವವನು ಇದ್ದಾನೆ, ಎಂಜಾಯರ್ ಇದ್ದಾನೆ, ಅಂಡ್ ದೇರ್ ಇಸ್ ಎ ಓನರ್, ರೈಟ್? ಡೂವರ್ ಇಸ್ ದ ಬಾಡಿ, ದೇಹ ಮಾಡ್ತಾ ಇದೆ, ಆಯ್ತಾ? ಆದರೆ ನಾನು ಮಾಡಿದೆ ಅಂತ ಹೇಳೋದಿದೆಯಲ್ಲ, ಅದು ಅಹಂಕಾರ, ಓನರ್. ಈ ಅಹಂಕಾರ ಎಲ್ಲದನ್ನು ಓನ್ ಮಾಡ್ತದೆ, ನಾನು ಮಾಡಿದೆ, ನಾನು ತಿಂದೆ, ನಾನು ನೋಡಿದೆ ಅಂತ. ಅದು ಮಾಡಿದ ಯಾವುದೂ ಇಲ್ಲ, ಅದು ಇಟ್ ಜಸ್ಟ್ ಟೇಕ್ಸ್ ದಿ ಓನರ್ಶಿಪ್. ಇಫ್ ದ ಕಾಫಿ ಇಸ್ ಗುಡ್, ಇಫ್ ಇಟ್ ಇಸ್ ಬ್ಯಾಡ್, ಇಟ್ ಇಸ್ ನಾಟ್ ಡನ್ ಬೈ ಮೀ, ಇಟ್ ಇಸ್ ಡನ್ ಬೈ ರಮಣಿ ತ್ಯಾಗರಾಜನ್. I can't antagonize. So, ಏನಾಗುತ್ತೆ, ಏನೇ ಕೆಲಸ ಮಾಡಬೇಕಾದ್ರೆ ಟೋಟಾಲಿಟಿ ಇಸ್ ಫಂಕ್ಷನಿಂಗ್, ಬಟ್ ಇದೇ ದೇಹ ಮಾಡಿದ್ದು ನಾನು ಮಾಡಿದ್ದು ಅಂತ ಹೇಳ್ತದೆ ಯಾವುದದು? ಅಹಂಕಾರ. ಓಕೆ, ಆ ಅಹಂಕಾರವನ್ನು ಅರ್ಥ ಮಾಡ್ಕೋಬೇಕು. ನಾನು ಯಾರು ಇದರಲ್ಲಿ? ದಿ ಸಾಕ್ಷಿ. ಸಾಕ್ಷಿ ಮಾಡಲ್ಲ, ಸಾಕ್ಷಿ ಏನು ಮಾಡಲ್ಲ, ಸಾಕ್ಷಿ ಡಸ್ ನಾಟ್ ಡೂ ಎನಿಥಿಂಗ್. ಸೊ ಇದರ ಎಕ್ಸಾಂಪಲ್ ಕೊಡಬೇಕಾದ್ರೆ, ಎಲೆಕ್ಟ್ರಿಸಿಟಿ ಇದೆ, ಫ್ಯಾನ್ ತಿರುಗ್ತಾ ಇದೆ. ಓಕೆ, ಎಲೆಕ್ಟ್ರಿಸಿಟಿ ಇದೆ, ಫ್ಯಾನ್ ತಿರುಗ್ತಾ ಇದೆ, ಎಲೆಕ್ಟ್ರಿಸಿಟಿ ಇದೆ, ಬಲ್ಬ್ ಉರಿತಾ ಇದೆ. ಎಲೆಕ್ಟ್ರಿಸಿಟಿ ಏನಾದ್ರು ಮಾಡ್ತಾ ಇದೆಯಾ? ಪ್ರೆಸೆನ್ಸ್ ಆಫ್ ಎಲೆಕ್ಟ್ರಿಸಿಟಿ, ಫ್ಯಾನ್ ಇಸ್ ರೊಟೇಟಿಂಗ್. ಪ್ರೆಸೆನ್ಸ್ ಆಫ್ ಎಲೆಕ್ಟ್ರಿಸಿಟಿ, ಬಲ್ಬ್ ಇಸ್ ಗ್ಲೋಯಿಂಗ್, ಹೌದಾ? ಬಲ್ಬ್ ಕೆಲಸ ಮಾಡ್ತಾ ಇದೆಯಾ? ಬಲ್ಬ್ ಬೆಳಕು ಕೊಡ್ತದ? ಬಲ್ಬಿಗೆ ಬೆಳಕು ಕೊಡ್ಲಿಕ್ಕೆ ಆಗುದಿಲ್ಲ, ಎಲೆಕ್ಟ್ರಿಸಿಟಿ ಬೇಕು, ಹೌದಾ? ಎರಡು ಪೂರಕ ಅಲ್ವಾ ಸರ್ ಒಂದಕ್ಕೊಂದು? ಅರೆ, ಎಲೆಕ್ಟ್ರಿಸಿಟಿ ಫ್ಯಾನ್, ಎಲೆಕ್ಟ್ರಿಸಿಟಿ ಫ್ಯಾನ್ ಇಲ್ರಿ ಪೂರಕ, ಫ್ಯಾನ್ ಇಲ್ದಿದ್ರೆ ಎಲೆಕ್ಟ್ರಿಸಿಟಿ ಬದುಕತ್ರಿ? ಎಲೆಕ್ಟ್ರಿಸಿಟಿ ಇಲ್ದಿದ್ರೆ ಎಕ್ಸಿಸ್ಟೆನ್ಸ್ ನಮ್ಗೆ ಅರ್ಥ ಆಗಲ್ವಲ್ಲ. ಅಲ್ಲ, ಎಲೆಕ್ಟ್ರಿಸಿಟಿ ಇಲ್ದಿದ್ರೆ ಫ್ಯಾನ್ ಕೆಲಸ ಎಲೆಕ್ಟ್ರಿಸಿಟಿ ಇಲ್ಲದೆ ಫ್ಯಾನ್ ಕೆಲಸ ಮಾಡಲ್ಲ, ಆದ್ರೆ ಫ್ಯಾನ್ ಇಲ್ದಿದ್ರೆ ಎಲೆಕ್ಟ್ರಿಸಿಟಿ ಕೆಲಸ ಮಾಡ್ತದೆ, ಇರ್ತದೆ. ಕರೆಕ್ಟ್. ಈಗ ಹೌದು, ಕರೆಕ್ಟ್. ಈಗ ಎಲೆಕ್ಟ್ರಿಸಿಟಿ ಗಾಳಿ ಕೊಡ್ತದ? ಇಲ್ಲ. ಫ್ಯಾನ್ ಗಾಳಿ ಕೊಡ್ತದ? ಎಲೆಕ್ಟ್ರಿಸಿಟಿ ಇದ್ರೆ ಕೊಡುತ್ತೆ, ಎಲೆಕ್ಟ್ರಿಸಿಟಿ ಇದ್ರೆ ಕೊಡ್ತದೆ. ಅದೇ ರೀತಿ ಈ ದೇಹ ಇದೆಯಲ್ಲ, ದೇಹ ಆತ್ಮ ಇದ್ರೆ ಕೆಲಸ ಮಾಡ್ತದೆ, ಆತ್ಮ ಎಲೆಕ್ಟ್ರಿಸಿಟಿ ಇದ್ದ ಹಾಗೆ. ಆತ್ಮ ಏನು ಕೆಲಸ ಮಾಡೋದಿಲ್ಲ, ಅರ್ಥ ಆಯ್ತಾ? ಆತ್ಮ ಕೆಲಸ ಮಾಡೋದಿಲ್ಲ, ಆತ್ಮ ಇರ್ತದೆ,
ದೇಹ ಕೆಲಸ ಮಾಡ್ತದೆ. ಅರ್ಥ ಆಗ್ತದ? ಹಾಗಿದ್ರೆ ನಾನು ಮಾಡಿದೆ ಅಂತ ಹೇಳುವರು ಯಾರು? ನಿಮ್ಗೆ ಅರ್ಥ ಆಯ್ತಾ ಸಮಸ್ಯೆ? ಎಲೆಕ್ಟ್ರಿಸಿಟಿ ಇದ್ರೆ ಫ್ಯಾನ್ ತಿರುಗ್ತದೆ, ಫ್ಯಾನಿಗೆ ತಿರುಗುವ ಶಕ್ತಿ ಇಲ್ಲ, ಎಲೆಕ್ಟ್ರಿಸಿಟಿ ಗಾಳಿ ಬಿಡೋ ಕೊಡಲ್ಲ. ನಾನು ಗಾಳಿ ಕೊಟ್ಟೆ ಅಂತ ಹೇಳುವರು ಯಾರು? ಅಹಂಕಾರ. ಅದೇ ಅಹಂಕಾರ, ಅಲ್ಲಿ ಏನು ಮಾಡ್ತಾ ಇಲ್ಲ, ಅದು ಸುಮ್ ಸುಮ್ನೆ ಹೇಳ್ಕೊಂಡು ತಿರುಗಾಡ್ತಾ ಇದೆ. ಅದನ್ನ ಅದು ಯಾರು? ಅದು ಯಾರು? ಇಷ್ಟು ದಿವಸ ಹೇಳ್ಕೊಂಡು ತಿರುಗಾಡಿದ್ರೆ ನಾನು ನಾನು ಅಂತ ಹೇಳ್ಕೊಂಡು ತಿರುಗಾಡ, ಅದೇ ನಾನು ಮಾಡಿದೆ ನಾನು ನೋಡಿ ಅಂತ ಹೇಳ್ತಿರಲ್ಲ, ಅದೇ ಅದಕ್ಕೆ ಅದಕ್ಕೆ ಅಸ್ತಿತ್ವ ಇಲ್ಲ, ಸುಮ್ ಸುಮ್ನೆ ಹೇಳ್ಕೊಂಡು ತಿರುಗಾಡ್ತಾ ಇದೆ. ಅದೊಂದು ಥಾಟ್ ಅಷ್ಟೇ. ಆದ್ರೆ ಆ ಥಾಟ್ ನಿಮ್ಮನ್ನ ಎಷ್ಟು ಆಟ ಆಡಿಸ್ತದೆ ನೋಡಿ ಲೈಫ್ ಅಲ್ಲಿ. ನಾನು ಅಂತ ಹೇಳದೆ ಇದ್ರೆ ಕೆಲಸ ಆಗೋದೇ ಇಲ್ವಲ್ಲ ಗುರುಗಳೇ? ಆಗುತ್ತೆ ಆಗುತ್ತೆ ನೋಡಿ. ನಾವೇನ್ ಮಾಡ್ತೀರಾ, ನಾನು ಅಂತ ಹೇಳಿದ್ರೆ ಪರವಾಗಿಲ್ಲ, ಅದು ಕೆಲ್ಸಕ್ಕೋಸ್ಕರ. ಆದ್ರೆ ನಾನು ಅಂತ ನಂಬ್ಕೊಂಡು ಕೂತ್ಕೊಳ್ತಿರಲ್ಲ, ರೈಟ್? ನೀವು ಹೇಳಲಿಕ್ಕೋಸ್ಕರ, ವ್ಯವಹಾರಕ್ಕೋಸ್ಕರ ಉಪಯೋಗಿಸ್ಬೋದು ನಾನು ಅಂತ, ಆದ್ರೆ ಅದು ಸತ್ಯ ಅಂತ ನಂಬ್ತಿರಲ್ಲ. ಸತ್ಯ ಅಂತ ಯಾಕೆ ನಂಬ್ತೀರ ಅದನ್ನ? ವ್ಯವಹಾರಕ್ಕೆ ಅದು ಬೇಕು, ನಾನು ಅನ್ನೋ ಶಬ್ದ ಬೇಕು ಅಲ್ವಾ? ಆದರೆ ಅದು ಸತ್ಯ ಅಲ್ಲ, ನಿಜ ಅಲ್ಲ, ಅದು ಸುಳ್ಳು. ಅದು ಆ ಸುಳ್ಳು ನಾನನ್ನು ಅರ್ಥ ಮಾಡ್ಕೊಳ್ಳದೆ ಅಹಂಕಾರವನ್ನು ಅರ್ಥ ಮಾಡ್ಕೊಳ್ಳೋದು ಅಂತ. ಹಾಗಾದ್ರೆ ಸತ್ಯದ ವಿಷಯನ ಹುಡುಕ್ತಾ ಹೋದ್ರೆ ಪ್ರತಿಯೊಂದು ಸುಳ್ಳೇ ಆಗ್ತಲ್ಲ ಗುರುಗಳೇ? ಹೌದ್ರಿ, ಸತ್ಯದಲ್ಲಿ ಜೀವನ ಮಾಡ್ಬೇಕು, ಸುಳ್ಳನ್ನ ಉಪಯೋಗಿಸ್ಬೇಕು. ಜೀವನ ಮಾಡುವಾಗ ಸತ್ಯದಲ್ಲಿ ಜೀವನ ಮಾಡಬೇಕು, ಸುಳ್ಳನ್ನ ಉಪಯೋಗಿಸ್ಬೇಕು. ಸಿನಿಮಾ ನೋಡ್ಬೇಕು, ಆದ್ರೆ ನಾವು ಸಿನಿಮಾ ಆಗ್ಬಾರ್ದು. ಕನಕದಾಸರ ಕತೆ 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 ಗೊತ್ತಿದೆ ಎಲ್ರಿಗೂ? ನಾನು ಹೋದರೆ ಹೋದೇನಂತ. ನಾನು ಹೋದ್ರೆ ಹೋದೇನಂದ್ರೆ ಇದೇ ಕತೆ ಅರ್ಥ. ನಾನು ಅನ್ನೋದನ್ನ ನಾನು ನಾನು ನಾನಲ್ಲ ಒಂದ್ಸಲ ಹೇಳ್ಬಿಟ್ಟು ಚೆನ್ನಾಗಿ, ನಾನು ನಾನೆಂಬುದು ನಾನಲ್ಲ, ಈ ದೇಹ ಮನ ಬುದ್ಧಿ ನಾನಲ್ಲ, ಸಚ್ಚಿದಾನಂದಾತ್ಮ ಶಿವನಾನು ನಾನೇ, ಶಿವೋಹಂ ಶಿವೋಹಂ ಶಿವೋಹಂ. ಈ ನಾನು ಅಂತ ಹೇಳ್ತೇವಲ್ಲ ನಾವು, ಅದು ನಾನಲ್ಲ, ಅದು ಯೋಚನೆ ಮಾತ್ರ. ಅದು ಕೇವಲ ಯೋಚನೆ, ಅದಕ್ಕೆ ಯಾವುದು ಅಸ್ತಿತ್ವ ಇಲ್ಲ. ಆ ಸುಳ್ಳು ನಾನಾಗಿ ನಾವು ಸಿಕ್ಕಾಕೊಂಡು ನಮ್ಮ ಇಡೀ ಜೀವನ ನಾವು ಗೋಳಾಡ್ತೇವೆ. ಸತ್ಯ ಗೊತ್ತಿರಬೇಕು, ನಾನು ಏನದು ಗೊತ್ತಿರಬೇಕು, ಅದು ನಾನು ವ್ಯವಹಾರಕ್ಕೆ ಉಪಯೋಗಿಸ್ಬೇಕಷ್ಟೇ. ಸಾಧ್ಯವಾದಷ್ಟು ಕಡೆ ನಾನು ಉಪಯೋಗಿಸದೆ ವ್ಯವಹಾರ ಮಾಡಬೇಕು. ಹೇಗದು? ಕಾಫಿ ನಾನು ಮಾಡಿದೆ ಅಂತ ಹೇಳಬಹುದು, ಕಾಫಿ ರೆಡಿ ಆಯಿತು ಅಂತ ಹೇಳಬೇಕು. ಆಯ್ತಾ? ಸೊ ಸಾಧ್ಯವಾದಷ್ಟು ಕಡೆ ನಾನು ಶಬ್ದ ಉಪಯೋಗಿಸದೆ ವ್ಯವಹಾರ ಮಾಡೋದು ಕಲಿಬೇಕು. ಎಲ್ಲಿ ನಾನು ಶಬ್ದ ಅಲ್ಲ ಉಪಯೋಗಿಸಿ ಸಿಕ್ಕಾಕೊಳ್ಳಲ್ಲ, ಆ ನಾನು ಅಂತ ನಿಜ ನಂಬಿಕೊಂಡ್ರೆ ಸಿಕ್ಕಾಕೊಳ್ತೀವಿ. ಅಲ್ಲ ಅದನ್ನ ನಂಬಿಲ್ಲ, ಬಟ್ ಹೇಳ್ಕೋಬೇಕಾದ್ರೆ ನಾನು ಅನ್ನೋದೇ ಬರೋದನ್ನ. ಅಲ್ಲ ಹೇಳ್ಕೋಬೇಕಾದ್ರೆ ನಾನು ಅಂತ ಹೇಳ್ಕೊಳ್ಳಿ, ಅದನ್ನ ನೀವು ನಂಬಿ ಬಿಟ್ರೆ ಸಿಕ್ಕಾಕೊಂಡ್ಬಿಡ್ರಿ. ನಾನು ಅಂತ ಏನಂತ ಗೊತ್ತಿದ್ದು ವ್ಯವಹಾರ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಆದ್ರೆ ನಾನು ಗೊತ್ತಿಲ್ಲದೆ ಆ ನಾನು ಎಲ್ಲ ಸಿಕ್ಕಾಕೊಂಡ್ಬಿಡ್ತೀರ. ಅದಕ್ಕೋಸ್ಕರ ಸಾಧ್ಯವಾದಷ್ಟು ಕೆಲಸ ಮಾಡುವಾಗ ನಾನು ಅನ್ನೋ ಶಬ್ದವನ್ನು ಉಪಯೋಗಿಸದೆ ಮಾಡ್ಬೇಕು. ಮಾಡೋಕ್ಕಾಗತ್ತಾ? ಅದಕ್ಕೋಸ್ಕರ ನೆಕ್ಸ್ಟ್ ಈ ಕ್ಲಾಸಿಂದ ಮುಂದೆ ಸಾಧ್ಯವಾದಷ್ಟು ನಾನು ಶಬ್ದವನ್ನ ಕಡಿಮೆ ಉಪಯೋಗಿಸಿ. ನಾನು ಉಪಯೋಗಿಸಿದಾಗ ನಿಜವಾದ ನಾನು ಯಾರಂತ ಅರಿವಿರಲಿ. ಆಗತ್ತಾ? ಹೌದು. ಅವಾಗ ಜಯಲಕ್ಷ್ಮಿ ಕರೀತಾರೆ. ಹೌದು. ಯಾರು ಜಯಲಕ್ಷ್ಮಿ ಅಂದ್ರೆ ಅವಾಗ ನಾನು ಅಂತ ಆನ್ಸರ್ ಹೇಳ್ತೀವಿ ನಾವು. ಅಲ್ಲ ನೀವು ನಾನು ಅಂತ ಹೇಳಿ ಪರವಾಗಿಲ್ಲ, ಆದ್ರೆ ನಿಮ್ಗೆ ಗೊತ್ತಿರಬೇಕು ನಿಜವಾದ ನಾನು ಯಾರಂತ. ಗೊತ್ತಿರುತ್ತಾ?
ಅಲ್ಲ ಬ್ಯಾಂಕ್ನವ್ರಿಗೆ ಹೋಗ್ಬಿಟ್ಟು ನಾನು ಜಯಲಕ್ಷ್ಮಿ ಅಲ್ಲ ನಾನು ಆತ್ಮ ಅಂತ ಹೇಳಿದ್ರೆ ದುಡ್ಡು ಬೇರೆ ಯಾರಿಗೋ ಕೊಟ್ಬಿಡ್ತಾರೆ. ನಿಮಗೆ ನಿಮಗೆ ಗೊತ್ತಿರಲಿ ಅದು ಬೇರೆ ಹೇಳಬೇಡ, ಆದ್ರೆ ನಮಗೆ ಗೊತ್ತು ನಮ್ಮನ್ನು ನಾವು ಮೋಸ ಮಾಡ್ಕೋಬಾರ್ದಲ್ಲ. ಇಡೀ ಆಧ್ಯಾತ್ಮ ಇಷ್ಟೇ ರೀ ಅಪ್ಪ, ಆಧ್ಯಾತ್ಮ ಬಹಳ ಇಲ್ಲ. ಈ ನಾನು ರಹಸ್ಯ ತಿಳ್ಕೊಳ್ಳೋದೆ ಆಧ್ಯಾತ್ಮ, ಭಗವಂತನ ತಿಳ್ಕೊಳ್ಳೋದಲ್ಲ. ಅಹಂಕಾರ ಅಂದ್ರೆ ಏನಂತ ತಿಳ್ಕೊಳ್ಳೋದೆ ಆಧ್ಯಾತ್ಮ. ನಾವೆಲ್ಲ ಆಧ್ಯಾತ್ಮ ಭಗವಂತ ತಿಳ್ಕೊಳ್ಳೋದು ಹೇಳ್ಬಿಟ್ಟಿದೆ. ಆತ್ಮ ನಾನು ಅಂತ ಏನ್ ನೀವು ಸರಿಯಾಗಿ ತಿಳ್ಕೊಂಡ್ಬಿಟ್ರಿ, ಅದೇ ಮುಕ್ತಿ. ಗೊತ್ತಾಯ್ತಾ, ಭಗವಂತನ ಕಾಣ್ಲಿಕ್ಕಾಗಲ್ಲ, ತಿಳ್ಕೊಳಕಾಗಲ್ಲ, ಭಗವಂತ ಸಾಕ್ಷಿ. ನಾನು ಈ ನಾನು ಮೋಸದಲ್ಲಿ ಸಿಕ್ಕಾಕೊಳ್ತಾರೆ ಆತ್ಯ ಆಧ್ಯಾತ್ಮ ಮುಕ್ತಿ. ಸೊ ಇನ್ನೇ ಕ್ಲಿಯರ್ಲಿ ಪ್ರಪಂಚದಲ್ಲಿ ವ್ಯವಹಾರದಲ್ಲಿ ಇರೋಗಂಟ ಪ್ರಭುಜಿ ಈ ನಾನು ಮತ್ತು ನನ್ನತ್ವ ಈ ಬಂದೇ ಬರುತ್ತಲ್ಲ ಪ್ರಭುಜಿ. ಅಲ್ಲಲ್ಲ ನೋಡಿ, ಇಲ್ಲಿ ಏನ್ ಸಮಸ್ಯೆ ಏನಂದ್ರೆ, ನಾನು ಮತ್ತು ನನ್ನದು ಉಪಯೋಗಿಸ್ಬೇಕು, ಬಟ್ ನಾನು ಅದು ಆಗ್ಬಾರ್ದು. ಈಗ ನಾನು ಕಾರನ್ನು ಉಪಯೋಗಿಸ್ಬೇಕು, ಅದು ನಾನು ಕಾರ ಆಗ್ಬಾರ್ದು. ನಾನು ದೇಹ ಉಪಯೋಗಿಸ್ಬೇಕು, ಅದು ದೇಹ ನಾನಾಗ್ಬಾರ್ದು. ನಾನು ಶಬ್ದ ಉಪಯೋಗಿಸ್ಬೇಕು, ಅದು ನಾನು ಶಬ್ದ ನಾನಾಗ್ಬಾರ್ದು. ಅಲ್ಲಿಗೆ ಪ್ರಯತ್ನ ಮಾಡುವುದರಿಂದಲೇ ಸಾಧ್ಯ ಆಗುತ್ತೆ ಅಂತ. ಹಾ, ಇಲ್ದಿದ್ರೆ ಏನಾಗುತ್ತೆ, ಅಜ್ಞಾನದಲ್ಲಿ ಅದೇ ಬಂಧನ. ಇಡೀ ಆಧ್ಯಾತ್ಮ ಇಷ್ಟೇ ಇರೋದು, ಆ ನಾನು ಮತ್ತು ನಿಜವಾದ ನಾನು ಮತ್ತೆ ವ್ಯತ್ಯಾಸ ಗೊತ್ತಾಗೋದೇ ಆಧ್ಯಾತ್ಮ. ಅಲ್ಲಿಗೆ ಸಾಧನೆ ಇಂದಲೇ ತಿಳುವಳಿಕೆ ಬರಬಹುದು. ಏನು ಸಾಧನೆಯಿಂದ ಮಾತ್ರ ಇದು ಸಾಧ್ಯ? ಸಾಧನೆ ಜ್ಞಾನದಿಂದ, ಜ್ಞಾನವನ್ನು ಪುನಃ ಪುನಃ ಅಪ್ಲೈ ಮಾಡಿದ್ರೆ ಸಾಧನೆ. ಸಾಧನೆ ಅಂದ್ರೆ ಏನು, ಜ್ಞಾನ ನಾನು ಅಂತ ಜ್ಞಾನ ಬಂದ ಮೇಲೆ ಅದನ್ನ ದಿನ ಅಪ್ಲೈ ಮಾಡಬೇಕು. ಹಾ, ಅಭ್ಯಾಸ ಮಾಡ್ಬೇಕು, ಪುನಃ ಪುನಃ ಅಭ್ಯಾಸ ಮಾಡ್ಬೇಕು. ನೀವು ಎಲ್ಲಿ ನಾನು ಏನ ಸಿಕ್ಕಾಕೊಂಡ್ರೆ ಅಲ್ಲಿ ಬಂಧನ ಬಂದ್ಬಿಡ್ತು, ಎಲ್ಲಿ ನಾನು ಅಲ್ಲ ಅಂತ ಗೊತ್ತಾಯ್ತು, ನನ್ನ ಸಾಕ್ಷಿ ಅಂತ ಗೊತ್ತಾಯ್ತು, ಅಲ್ಲಿ ಮುಕ್ತಿ ಬಂದ್ಬಿಡ್ತು. ಅರ್ಥ ಆಗ್ತಿದ್ಯಾ? ಏನು ವ್ಯವಹಾರಕ್ಕೆ ನಾನು ಉಪಯೋಗಿಸಿ ಎಲ್ಲ ಮಾಡಿ, ಅದು ನಿಮ್ಗೆ ಗೊತ್ತಿರ್ಬೇಕು ಏನಂತ. ನಿಮ್ಗೆ ನೀವು ಮೋಸ ಮಾಡ್ಕೋಬಾರ್ದು, ಅದೇ ಆತ್ಮಜ್ಞಾನ. ಇಲ್ಲ, ಇನ್ನೊಂದು ಮಿಸ್ಟೇಕ್ ನಾವೇನ್ ಮಾಡ್ತೀವಿ ಅಂದ್ರೆ, ನಾವು ನಮ್ಮನ್ನ ನಾನು ಅಂತ ಅದನ್ನ ಅದಕ್ಕೆ ಟೈಮ್ ಕೊಡಕ್ ಬದಲಾಗಿ ನಾವು ಈ ಸ್ಟಾರ್ಟ್ ಪ್ರೀಚಿಂಗ್ ಇಟ್ ಟು ಪೀಪಲ್. ಹಾ, ಅದು ಬೇರೆ ಕಷ್ಟ. ಅರ್ಥ ಮಾಡ್ಕೋ ನೀನ್ ಯಾರು ಅಂತ, ನೀನ್ ಯಾರು ಅಂತ ಅರ್ಥ ಮಾಡ್ಕೋ, ಅಹಂಕಾರ ಬಿಡು ಅಂತ ಹೇಳಿ ಅವೆಲ್ಲ ಮಾಡ್ಕೋಬಿಡಿ. ಈ ಕ್ಲಾಸ್ ಅಲ್ಲಿ ಹೇಳಿದ್ದು ಯಾರು ಕೇಳ್ಕೋಬಿಡಿ. ಅದು ಆಯ್ತಾ, ಇದು ಶಂಕದಿಂದ ಬಂದ್ರೆ ತೀರ್ಥ, ಗುರುಗಳು ಹೇಳಿದ್ರೆ ಅದು ತೀರ್ಥ, ಇಲ್ದಿರೋದು ವ್ಯರ್ಥ. ನಮ್ಮ ಸಾಕ್ಷಿನೇ ಕೇಳಕ್ ರೆಡಿರಲ್ಲ ಕೆಲವೊಂದ್ಸಲ. ಹಾ, ನಾನು ನಿಮ್ಗೆ ಹೇಳಿದ ನನ್ನ ಕತೆ ಹೇಳಿದ್ದೆ, ನಾನು ನಮ್ಮ ಬಾಸ್ ಅಲ್ಲಿ ಏನ ಬಾಸ್ ಬಾಸ್ ಕತೆಯಲ್ಲಿ ಏನಾಯ್ತು ಅಂತ ಇದನ್ನ ಹೇಳಿದನ್ನ ನೆನ್ಪಿದ್ಯಾ? ನಮ್ಮ ನನ್ನ ಬಾಸ್ ಇದ್ರು ಒಬ್ರು, ಅವರು ಸೀನಿಯರ್, ಅವರು ಆಫೀಸ್ ತಲೆ ಬಿಸಿ ಮಾಡ್ಕೊಂಡು ಬಿಡಿದು ತುಂಬಾ. ಈ ಆಫೀಸರ್ ಏನು ಕೆಲಸ ನಡೀತಾ ಇಲ್ಲ, ನಾನೇ ಎಲ್ಲ ಮಾಡ್ತಾ ಇರೋದು ಅಂತ. ಅವಾಗ ನಾನು ಹೇಳಿದೆ, ನೀವೇನು ಮಾಡ್ತಾ ಇದ್ದೀರಿ ಸ್ವಾಮಿ, ಎಲ್ಲ ನಡೀತಾ ಇದೆ ಭಗವಂತನಿಂದ ಅಂತ ಹೇಳಿದೆ. ಹೋ ಹೌದಾ ಅಂತ ಹೇಳಿದ್ರು. ಆ ದಿವಸ ಮನೆಗೆ ಹೋದರು, ಮನೆಯಲ್ಲಿ ಹೆಂಡತಿ ಸ್ವೀಟ್ ಮಾಡಿದ್ದಾಳೆ, ರಾತ್ರಿ ಸ್ವೀಟ್ ತಿಂದರು. ಚೆನ್ನಾಗಿದೆಯಾ ಅಂತ ಕೇಳಿದ್ರು. ಹ್ಞೂ ಚೆನ್ನಾಗಿದೆ, ಏನು ಹೇಳ್ತಾ ಇಲ್ಲ, ಯಾಕೆ ಮಾಡಿದ ಅಂತ ಕೇಳಿಲ್ಲ ಅಂತ ಹೇಳಿದ್ರು. ಕಡೆಗೆ ಇವ್ರು ಕೇಳಿದ್ರು, ನೀನೇ ಮಾಡಿದ್ದಾ ಅಂತ ಕೇಳಿದ್ರು. ಆ ಹೆಂಡತಿಗೆ ಸ್ವೀಟ್ ಮಾಡ್ಬಿಡ್ತಾರೆ, ಇನ್ನೇ ಯಾರು ಮಾಡಿದ್ರು, ನಮ್ಮ ಕೆಲಸ ಜನ ಇಟ್ಟಿದ್ರ, 50 ವರ್ಷ ಆಯ್ತು ರೀ ಮದುವೆ ಆಗಿ, ಇವತ್ತು ಮದುವೆ 50th ಇಯರ್ಸ್ ಆಫ್ ಮ್ಯಾರೇಜ್ಲು ಮರ್ತೋಗ್ಬಿಟ್ಟಿದೆ, ಮದುವೆ ಆಗಿ 50 ವರ್ಷ ಅಂತ ಮರ್ತೋಗ್ಬಿಟ್ಟಿದೆ. ಸ್ವೀಟ್ ಮಾಡಿದ್ದು ನಾನೇ, ಈಗ ನೀನೇ ಮಾಡಿದಂತ ಕೇಳ್ತೀಯಾ ಅಂತ. ಆಯ್ತಾ, ಹಾಗಾಗ್ಬಿಟ್ಟು ಇದನ್ನು ದಯವಿಟ್ಟು ಯಾರಿಗೂ ಹೇಳ್ಕೋಬೇಡಿ, ನಿಮ್ಮ ಮಾತ್ರ ಗೊತ್ತಿರೋದು ಯಾರು ಮಾಡಿದ್ದು ಅಂತ. ಯಾರಿಗೂ
ಹಾಗೆ ಹೇಳ್ಕೊಬೇಡಿ. ಎಲ್ಲ ಮಾಡ್ತಾ ಇರೋದು ಭಗವಂತನಿಂದ ನಡೀತಾ ಇದೆ ಅಂತ ಗೊತ್ತಿರಬೇಕು, ಯಾರಿಗೂ ಹೇಳಬಾರ್ದು. ನಾನು ಮಾಡಿದ್ದು ಹೇಳ್ಕೊಳ್ಳಿ ಬೇಕಾದ್ರೆ, ಬಟ್ ನಿಮ್ಗೆ ಗೊತ್ತಿರಬೇಕು ಅದು ಅಲ್ಲ ಅಂತ. ಅರ್ಥ ಆಗ್ತಿದ್ಯಾ? ಓಕೆ, ಈಗ ಅಹಂಕಾರ ಹೇಗೆ ಕೆಲಸ ಮಾಡ್ತಂದು ಒಂದು ಸಣ್ಣ ವಿಡಿಯೋ ತೋರಿಸ್ತೇನೆ, ಅದನ್ನು ನೋಡಿ. ಸಣ್ಣ ಕೆಲಸ ವಿಡಿಯೋ ತೋರಿಸ್ತೇನೆ. ಅಲ್ಲಿ ಸೌಂಡ್ ಬರಲಿಕ್ಕಿಲ್ಲ, ಸೌಂಡ್ ಹೇಗೆ ಬರೋದು ನನಗೆ ಗೊತ್ತಿಲ್ಲ, ಬಟ್ ವಿಡಿಯೋ ನೋಡಿ. ಏನಂದರೆ ವಿಡಿಯೋದು ಏನು ಮಾಡ್ತಾರೆ, ಆ ಸೈಂಟಿಸ್ಟ್ ಬ್ರೈನಿಗೆ ಪ್ರೋಬ್ಸ್ ಹಾಕ್ತಾರೆ. ಬ್ರೈನಿಗೆ ಕೇಳ್ತಾ ಇದೆಯಾ? ಬ್ರೈನಿಗೆ ಪ್ರೋಬ್ಸ್ ಹಾಕ್ತಾರೆ, ಕಡೆಗೆ ಯಾರಿಗಾದರೂ ಒಂದು ಸ್ವಿಚ್ ಆನ್ ಮಾಡಿ ಅಂತ ಹೇಳ್ತಾರೆ. ಈಗ ನಾರ್ಮಲಿ ನಾವೇನು ಮಾಡೋಕ್ಕೆ, ಸ್ವಿಚ್ ನಿಮ್ಗೆ ಯಾವಾಗ ಇಷ್ಟ ಬಂತ ಅವಾಗ ಆನ್ ಮಾಡಿ ಅಂತ. ಅದು ನಿಜವಾಗ್ಲೂ ಏನಾಗಿದೆ ಗೊತ್ತಾ, ಆ ಸ್ವಿಚ್ ಆನ್ ಆದ ತಕ್ಷಣ ಆಗ್ತಾ ಇದೆ. ನಾನು ಮಾಡಿದ್ದು ಅಂತ ತಲೆಗೆ ಬರೋಕ್ಕೆ 2 ಸೆಕೆಂಡ್ ಟೈಮ್ ತಗೊಳ್ತದೆ. ಅಂದರೆ ನಾನು ಮಾಡಿದ್ದು ಅಂತ ಅನುಭವ ಬರೋದು 2 ಸೆಕೆಂಡ್ ಆದಮೇಲೆ, ಅದು ಅಷ್ಟೊಳಗೆ ಕೆಲಸ ಆಗಿರ್ತದೆ. ಅರ್ಥ ಆಯ್ತಾ ಎಲ್ರಿಗೂ? ಇದನ್ನು ನೋಡಿ, ಈಗ all right, I'm just going to get started because it's a one-page handout. That title... Since Benjamin Libet's... We all have this very strong belief that we have conscious freedom. ಒಂದು ನಿಮಿಷ, ಏನೋ ಆಗ್ತಾ ಇದೆ. And it's a central part of our idea of ourselves as individuals. Have an intention to do something, and then we can do it. We can make our intention drive. ಕಾಣ್ತಾ ಇಲ್ವಾ? ಆಡಿಯೋ ಬರ್ತಿದೆ ಗುರುಜಿ. ವಿಡಿಯೋ ಕಾಣ್ತಾ ಇಲ್ವಾ? And Benjamin Libet's work was one of the few experiments which made a truly innovative and courageous attempt to address that question. I can't feel it being cold. Patrick Haggard's team are going to measure my brain activity in
in the run-up to a conscious decision, with electrodes placed on my scalp. Okay, Susan, you're you're all wired up and ready to go. Absolutely. We're going to record from your left motor cortex, mm-hmm. your right motor cortex, and from the midline. Mm-hmm. I want you to watch the clock hand, which mm-hmm. is rotating in this small clock in the centre of the screen. Mm-hmm. And then, at any time that you choose, when you intend mm-hmm. and will to, mm-hmm. I want you to press either this key or this key. As the urge takes you. Fine, okay. And then the computer will prompt you to type in the position of the clock hand at which you first felt the conscious will to press the button. Good. Any questions? No. Off we go. It's very funny waiting for the urge, isn't it? So watching the clock, I record the exact time that I make the decision to act, while the electrodes on my head monitor the activity in my brain leading up to this decision. As I do this over and over again, a clear pattern starts to emerge. So here are our results, which contain the same basic effect as Libet originally found. The average time of the intention to move was where this arrow is here, and you can see that the motor areas of the brain have begun to build up electrical activity in preparation for this willed action 2,000 milliseconds at least before the action actually occurs. Just as in Libet's original work, this experiment. So, ನೋಡಿದ್ರೆ ಎಲ್ಲ ಕಾಣ್ತಾ ಇತ್ತಾ? Yes. ಏನ್ ಅರ್ಥ ಆಯ್ತಾ ನಿಮ್ಗೆ? ಅರ್ಥ ಆಯ್ತಾ ಇದೇನಂತ? ಓಕೆ, ಈಗ ಹೇಳ್ರಿ ನಮ್ಮ ಯಶ್ಮಿತ ಎಕ್ಸ್ಪ್ಲೇನ್ ಮಾಡ್ತಾರೆ. ಎಕ್ಸ್ಪ್ಲೇನ್ ಮಾಡ್ರಿ ಯಶ್ಮಿತ. ಆಕ್ಷನ್ ಆಗಕ್ಕಿಂತ ಮುಂಚೆನೆ ಬ್ರೈನ್ ಮಾಡಬೇಕು ಅಂತ ಇಟ್ ವಾಸ್ ಬಿಲ್ಡಿಂಗ್ ಇಟ್ ಅಪ್ ಸೊ ದಟ್ ಇಟ್ ಕುಡ್ ಆಕ್ಟ್ ಅಂಡ್ ಪ್ರೆಸ್ ದ ಕೀ. ಅದ್ ಪ್ರೆಸ್ ಮಾಡಬೇಕು ಅಂತ ಮೈಂಡ್ ಪ್ರಿಪೇರ್ ಲೈಕ್ ಅವರ್ ಬ್ರೈನ್ ವಾಸ್ ಪ್ರಿಪೇರಿಂಗ್ ಅದು ಪ್ರೆಸ್ ಮಾಡಾದ್ಮೇಲೆ ದೆನ್ ಇಟ್ ಆ ಕಾನ್ಶಿಯಸ್ ಬಂತು ದಟ್ ಐ ಈಗೋ ಬಂತು ಆಮೇಲೆ ಈಗ ಬಂದು ನಾನೇ ಮಾಡಿದ್ದು ಅಂತ ಹೇಳ್ತು ಕೆಲಸ ಎಲ್ಲ ಆಗೋಗ್ಬಿಡಿದೆ. ಆಕ್ಚುಲಿ ಅರ್ಥ ಆಗ್ತಿದ್ಯಾ? ಕೆಲಸ ಈಗ ನಾನು ಕೈ ಎತ್ತಿ ಅಂತ ಹೇಳ್ತಾನೆ, ಕೈ ಎತ್ತಬೇಕು ಅಂತ ನಾನು ಹೇಳ್ತೇನಲ್ಲ, ನಾನು ಎತ್ತಿದೆ ಅಂತ ಹೇಳ್ತಾರಲ್ಲ, ನಾನು ಎತ್ತಿದೆ ಅಂತ ಈಗೂ ಹೇಳ್ತದೆ. ಅದು ಹೇಳೋ ಮುಂಚೆ ಕೆಲಸ ಆಗಿರ್ತದೆ. ಸೊ ನಮ್ಮ ಜೀವನದಲ್ಲಿ ನಾನು ಲೈಕ್ ಮಾಡಿದೆ ಅಂತ ಹೇಳಿದೆ, ನೀವು ಲೈಕ್ ಮಾಡಿದ್ದು ಹೇಳೋದು ಈಗೋ ನಾನು ಮಾಡಿದ್ದು ಅಂತ ಹೇಳಿದು, ಅದಷ್ಟೊತ್ತಿಗೆ ಆಗಿರ್ತದೆ ಅದು. Like pain and suffering a little bit, that experience when it happens there's no duality. There's no pain. And by the time you realize and think of pain, that duality comes into a gap irutte. Similar thing here also. Haudu. That's a totality is functioning. Ishwara is functioning. Kelsa nadithiradu Ishwara ninda. Ishwara andre enaytu nodi, iga udaharanege heltene. ಇದು ಆ್ಯಪಲ್ಲು ತಿನ್ನಬೇಕು ಅಂತ ನನಗೆ ಆಸೆ ಆಯ್ತಾ, ಆಸೆಯಲ್ಲಿ ಬಂತು ವಾಸನೆ, ಇಂಪ್ರೆಷನ್ ಇಂದ ಬಂತು ವಾಸನೆ ಇದೆ ನನ್ನಲ್ಲಿ, ಆಸೆ ಆ್ಯಪಲ್ ತಿನ್ಬೇಕಂತ. ಆ ವಾಸನೆ ಬರ್ತದೆ ನಾಲಿಗೆಯಲ್ಲಿ, ತಿನ್ಬೇಕಂತ ಆಸೆ ಆಗುತ್ತೆ, ಕೈ ಹೋಗ್ತದೆ, ಆ್ಯಪಲ್ ಬಾಯಲ್ಲಿ ಇಡ್ತದೆ ಆಯ್ತಾ. ಸೊ ಈ ಟೋಟಲ್ ಆಕ್ಟಿವಿಟಿಯಲ್ಲಿ ಕಂಪ್ಲೀಟ್ಲಿ ಈಶ್ವರ ಈಸ್ ಡೂಯಿಂಗ್, ಈಶ್ವರನಂತೆ ಕೆಲಸ ನಡೀತು. ವಾಸನೆ ಆಕ್ಟಿವೇಟ್ ಆಯಿತು, ಆ ಆ್ಯಪಲ್ ಬಾಯಿಗೆ ಬಂತು, ತಿಂದೆ.
ಆವಾಗ ಅಹಂಕಾರ ಬಂತು, ನಾನು ತಿಂದೆ ಅಂತ ಹೇಳ್ತದ. ಸೊ ಕಂಪ್ಲೀಟ್ಲಿ ಕೆಲಸ ಇದೆ, ವಾಸನೆ ಆಕ್ಟಿವೇಟ್ ಆಗ್ತದೆ. ಅರ್ಥ ಆಯ್ತಾ? ಸೊ ನಾನು ಮಾಡಿದೆ ಅಂತ ಹೇಳಿದ್ರಲ್ಲಿ ಯಾವಾಗಲೂ ವಾಸನೆ ಬರ್ತದೆ, ವಾಸನೆ ರೈಸ್ ಆಗುತ್ತೆ, ಆಕ್ಟಿವಿಟಿ ನಡೀತದೆ, ರಿಸಲ್ಟ್ ಬರ್ತದೆ. ಈಗ ಬಂದು ನಾನು ಮಾಡಿದ್ದು ಅಂತ ಹೇಳ್ತದೆ. ಅರ್ಥ ಆಗಿದೆಯಾ? ಒಂದೃಷ್ಟಿಯಲ್ಲಿ ಹೇಳಬೇಕಾದ್ರೆ ಈ ತೆಲುಗು ಸಿನಿಮಾ, ಹಿಂದಿನ ಕಾಲದಲ್ಲಿ ತೆಲುಗು ಕನ್ನಡ ಸಿನಿಮಾ ಇರ್ತಿತ್ತು ನೋಡಿದ್ರಾ, ಅಲ್ಲಿ ಹೀರೋ ಬಂದು ಚೆನ್ನಾಗಿ ಇವ್ರಿಗೆ ಹೊಡಿತಾರೆ, ಯಾರಿಗೆ, ವಿಲನಿಗೆ. ಆಮೇಲೆ ಪೊಲೀಸ್ನವ್ರು ಬರ್ತಾರೆ, ಫೋಟೋ ತಗೊಳ್ತಾರೆ, ನಾವೇ ಇಟ್ಕೊಂಡಂತ ಗ್ರೂಪ್ ಫೋಟೋ. ಈಗ ಅನ್ನೋದು ಗ್ರೂಪ್ ಫೋಟೋ, ನಾನು ಮಾಡಿದ್ದು ಅಂತ. ದೇರ್ ಇಸ್ ನೋ ಡೂವರ್, ಇಂಡಿವಿಜುವಲ್ ಡೂವರ್. ಅರ್ಥ ಆಗ್ತಿದ್ಯಾ? ಆಲ್ ಆರ್ ಸ್ವಲ್ಪ ಎಲ್ಲರೂ ಮ್ಯೂಟ್ ಮಾಡಬೇಕು. ಜಯಲಕ್ಷ್ಮಿ ಅವರೇ, ನೀವು ಮ್ಯೂಟ್ ಮಾಡಬೇಕು. ಇನ್ಯಾರು ಮ್ಯೂಟ್ ಮಾಡಬೇಕು? ಇಂಡಿವಿಜುವಲ್ ಡೂವರ್ ಇಲ್ಲ. ಅರ್ಥ ಆಗ್ತಿದ್ಯಾ? ಇದು ಈಶ್ವರನಿಂದ ನಡೀತಾ ಇದೆ ಕೆಲಸ. ಅಲ್ಲಿ ಈಗೋ ಬಂದು ನಾನು ಮಾಡಿದ್ದು ಅಂತ ಹೇಳ್ತಾ ಇದೆ. ಬಾಡಿಗೆ ಸೇರಿ ಬಾಡಿ, ಬಿಕಾಸ್ ಬಾಡಿ ಕೆಲಸ ಮಾಡಿದ್ರೆ ನಾನು ಮಾಡಿದ್ದು ಅಂತ ಹೇಳ್ತೇನೆ, ನಾನು ಬಾಡಿ ಅಂತ ಹೇಳ್ತಾ ಇದೆ. ಓನರ್ಶಿಪ್ ತಗೊಳ್ತಾ ಇದೆ ಈಗೋ. ಆ ಓನರ್ಶಿಪ್ಪೇ ಕರ್ಮ, ಕರ್ತೃತ್ವ. ಇದು ಯಾರಿಗೆ ಅರ್ಥ ಆಯಿತು? ಯಾರಿಗೆ ಯಾರಿಗೆ ಅರ್ಥ ಆಗಿಲ್ಲ ದಯವಿಟ್ಟು ಕೈ ಎತ್ತಿ. ಯಾರಿಗೆ ಅರ್ಥ ಆಗಿಲ್ಲ? ಹೂ ಡಿಂಟ್ ಅಂಡರ್ಸ್ಟ್ಯಾಂಡ್ ದಿಸ್? ಜಯಲಕ್ಷ್ಮಿ ಅವರೇ ಅರ್ಥ ಆಯ್ತಾ? ಮೋಹನ್ ಲಕ್ಷ್ಮಿ ಅರ್ಥ ಆಯ್ತು ಸರ್. ನೀವು ತೊಟ್ಟಿದ ಪಿಕ್ಚರ್ ಅಲ್ಲಿ ನನ್ಗೆ ಇನ್ನೊಂದು ಅರ್ಥ ಆಯ್ತು ಅಂದ್ರೆ, ನಂಗೆ ಒಂದ್ಸಲ ಕಣ್ಣು ಕಾಣದೆ ಆಗ್ಬಿಟ್ಟಿತ್ತು, ಕಣ್ಣು ಕಾಣದೆ ಆಗ್ಬಿಟ್ಟಿತ್ತು, ಕಣ್ಣು ಕಾಣಿಸ್ತಾ ಇರ್ಲಿಲ್ಲ, ಒಂದು ಸೆಕೆಂಡ್ ಆಗ್ಲಿಲ್ಲ. ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದು, ಒಂದು ಇದು ಮಾಡಿಸಿದ್ರು ನಂಗೆ ಕಣ್ಣಿಗೆ, ಬ್ರೈನ್ ಅಲ್ಲಿ ಏನಾದ್ರು ತೊಂದರೆ ಆಗಿದ್ಯಾ ನೋಡಕ್ಕೋಸ್ಕರ ಒಂದ್ ಕೈಯಲ್ಲಿ ಒಂದ್ ಇದು ಕೊಟ್ಟು ತಮ್ಕಿ. ಅದಕ್ಕೆ ಎಷ್ಟ್ ಸಲ ಅನ್ಕೋದ್ರು ಅದು ಮಾಡಕ್ ಮುಂಚೆ, ಅಥವಾ ನಾ ಮಾಡಕ್ ಮುಂಚೆ ಅದ್ ಮಾಡ್ಬಿಡ್ತಾ ಇತ್ತು. ನಮ್ಗೆ ತುಂಬಾ ಅರ್ಥ ಆಯ್ತು ಹಾಗೆ ಅಂತ. ವೆರಿ ಗುಡ್. ರಮಣಿ ಅವರ ಏನ್ ಪ್ರಶ್ನೆ ಕೇಳ್ತಾ ಇರ್ಲ? ಇಲ್ಲ ಅರ್ಥ ಆಯ್ತು ನನ್ಗೆ. ಅದೇ ಇದು ಇವರು ಇವರು ಚಿನ್ಮಯ ಅಂದ್ರೆ ಒಂದು ಹಾಕ್ತಾರಲ್ಲ, ಬಿ ಎಂ ಐ ಚಾರ್ಟ್ ಹಾಕ್ತಾರಲ್ಲ, ವಿ ಬಿ ಎಂ ಐ ವಾಸನಾಸ್ ಬಿ ಎಂ ಐ ಪಿ ಎಫ್ ಟಿ ಅಂತ ಒಂದು ಚಾರ್ಟ್ ಹಾಕ್ತಾರಲ್ಲ ನೋಡಿದ್ರಲ್ಲ, ಅದು ವಾಸನೆಗಳು ಕೆಲಸ ಮಾಡ್ತವೆ. ಆತ್ಮ ಸಾಕ್ಷಿ ಒಬ್ಸರ್ವ್ ಮಾಡ್ತಾ ಇದೆ, ಸಾಕ್ಷಿ. ದ ಟೋಟಾಲಿಟಿ ಫಂಕ್ಷನ್ ಆಗ್ತಾ ಇದೆ. ಅದು ನಾನು ಮಾಡಿದ್ದು ಅಂತ ಹೇಳ್ತೇನೆ, ಈಗೋ ಓನರ್ಶಿಪ್ ತಗೊಳ್ತದೆ ಅಷ್ಟೇ, ಮಾಡ್ತಾ ಇಲ್ಲ. ಗೊತ್ತಾಯ್ತಾ? ಆ ಓನರ್ಶಿಪ್ ಇಸ್ ದ ಪ್ರಾಬ್ಲಮ್, ದ ಹೋಲ್ ಓನರ್ಶಿಪ್ ಇಸ್ ದ ಪ್ರಾಬ್ಲಮ್ ಆಫ್ ಸ್ಪಿರಿಚುಯಾಲಿಟಿ. ಬ್ರಹ್ಮಜ್ಞಾನ ಪ್ರಾಬ್ಲಮ್ ಅಲ್ಲ, ಆತ್ಮಜ್ಞಾನ ಪ್ರಾಬ್ಲಮ್ ಅಲ್ಲ, ಈ ಓನರ್ಶಿಪ್ ಪ್ರಾಬ್ಲಮ್. ಈ ಓನರ್ಶಿಪ್ ಬಂದದಕ್ಕೆ ನಿಮ್ ಕರ್ಮ ಬರೋದು. ಯಾರಿಗಾದ್ರು ಗೊತ್ತಾಗ ಯಾರಿಗೆ ಗೊತ್ತಾಗಿಲ್ಲ ಕೈ ಎತ್ತಿ, ಕೈ ಎತ್ತಿ. ಎಲ್ಲ ಕ್ಲಿಯರಾ? ಕ್ಲಿಯರ್ ಆದ್ರೆ ಮುಂದೆ ಹೋಗೋಣ. ಇಲ್ಲಿ ಎಷ್ಟು ಏನಾರು ಯಶ್ಮಿತಾಗ ಗೊತ್ತಾಯ್ತೇನ್ರಿ? ಓನರ್ಶಿಪ್ಪೇ ಪ್ರಾಬ್ಲಮು. ಓಕೆ, ಎಲ್ಲ ಈಶ್ವರನಿಂದ ನಡೀತಾ ಇದೆ ಅಂತಂದ್ರೆ ಏನು ಪ್ರಾಬ್ಲಮ್ ಇಲ್ಲ, ನಾನು ಸಾಕ್ಷಿ ಅಂತ ಹೇಳಿದ್ರೆ ಪ್ರಾಬ್ಲಮ್ ಇಲ್ಲ, ನಾನೇ ಮಾಡ್ತಾ ಇರೋದು ಅಂದರೆ ಸಾಕಾಕೊಂಬಿಡ್ರಿ. ಅದಕ್ಕೆ ಈಗ ಒಂದು ಬ್ಯಾಂಕ್ ಒಂದು ಎಕ್ಸಾಂಪಲ್ ಕೇಳ್ತೀನಿ. ನಾನು ಬ್ಯಾಂಕ್ ಬಗ್ಗೆ ಹೇಳಿದ್ರಲ್ಲ, ಬ್ಯಾಂಕಲ್ಲಿ ಕ್ಯಾಶಿಯರ್ ಇರ್ತಾರೆ, ಕ್ಯಾಶಿಯರ್ ಕೈಯಲ್ಲಿ ಕೋಟಿಗಟ್ಟಲೆ ದುಡ್ಡು ಬರ್ತಾ ಇರ್ತದೆ ಇವ್ರ ದಿನ. ಆಯ್ತಾ? ದಿನ ಒಂದು 500 ರೂಪಾಯಿ ಜೋಬಲ್ ಇಟ್ಕೊಳ್ತಾರೆ. ಏನಾಯ್ತು ಅವರಿಗೆ ಸಿಕ್ಕಾಕೊಂಡ್ರೆ? ಜೈಲಿಗೆ ಕಳಿಸ್ತಾರೆ. ಯಾಕೆ ಜೈಲಿಗೆ ಕಳಿಸ್ತಾರೆ? ಯಾಕೆ? ಅದು 500 ರೂಪಾಯಿ ಅವ್ರದಲ್ಲ, ಅದು ಅದು ಕಸ್ಟಮರ್ ದುಡ್ಡು. ಅದು 500 ರೂಪಾಯಿ ಓನರ್ಶಿಪ್ ತಗೊಂಡು ಸಿಕ್ಕಾಕೊಂಡ್ರಿ. ನೀವು ಎಂಟೈರ್ ಕ್ರಿಯೇಷನ್ಲಿ ಆಕ್ಟಿವಿಟಿ ನಡೀತಾ ಇದೆ ಈಶ್ವರನಿಂದ, ಅದು ನೀವು ಓನರ್ಶಿಪ್ ತಗೊಂಡ್ರೆ ಅದಕ್ಕೆ ಕರ್ಮದಲ್ಲಿ ಸಿಕ್ಕಾಕೊಂಡ್ಬಿಟ್ರಿ. ನಾನು ಸಾಕ್ಷಿ ಮಾತ್ರ ಅಂತ ಅರ್ಥ ಮಾಡ್ಕೋಬೇಕು. But that ownership is required only for vyavaharic purposes. But you believe it, no?
Believing it, unless you believe, you will not be having to, you will not be able to transact. You can transact knowing. You don't have to believe. Are you not sitting near your wife? You believe that your husband, or you know that, okay? Knowing and believing, there's a difference, no? Yeah, right. So, jnana is important. Okay. So, when you are working in a company, right? In company, you say, oh, to the customer, this company does it, and that you know that, you don't know that company doesn't do anything. You should know what is reality and deal. Arthagidiya? Mundu hona? Okay. So, okay. Let us meditate for some time. Kanmuchkoli, silent akutkoli. Dhyana kutkoli. Okay, dhyanadalli mukhyavagi enandre, yen nanalla antu tilkobeku. What I am not and what I am. ನಾನಲ್ಲ ಯಾವುದು ನಾನು ಅಬ್ಸರ್ವ್ ಮಾಡಲಿಕ್ಕಾಗತ್ತೆ ನಾನಲ್ಲ ನಾನು ಸಾಕ್ಷಿ ಆ ಸಾಕ್ಷಿಯೇ ಬ್ರಹ್ಮ ಅಂತ ತಿಳ್ಕೊಬೇಕು ನೇತಿ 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 ಕಡೆಗೆ ಇತಿ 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 ಅದೇ ಧ್ಯಾನ ಅದೇ ನಿಧಿತ್ಯಾಸ ಓಕೆ ಕಣ್ಣು ಮುಚ್ಕೊಳ್ಳಿ ಕ್ಲೋಸ್ ಯುವರ್ ಐಸ್ ಶ್ರುತಿ ಯಾಕೋ ವಿಡಿಯೋದಲ್ಲಿ ಬರ್ತಾ ಇಲ್ಲ ಹಾ ಅಡುಗೆ ಕುತ್ಕೊಳ್ಳೋಗಿಲ್ಲ ನೋ ನೋ ಹೈಡಿಂಗ್ ಓಕೆ ಕ್ಲೋಸ್ ಯುವರ್ ಐಸ್ ಸಿಟ್ ಸೈಲೆಂಟ್ಲಿ ಉಸಿರನ್ನು ಗಮನಿಸಿ ಅಬ್ಸರ್ವ್ ದಿ ಬ್ರೆತ್ ಇನ್ ಬ್ರೆತ್ ಔಟ್ ಬ್ರೆತ್ ಉಸಿರು ಒಳಗೆ ಬರ್ತಾ ಇದೆ ಹೊರಗೆ ಬರ್ತಾ ಹೋಗ್ತಾ ಇದೆ ಈ ಉಸಿರನ್ನು ಗಮನಿಸುತ್ತಿರುವ ಸಾಕ್ಷಿ ನಾನು ಉಸಿರು ಬದಲಾಗ್ತಾ ಇದೆ ಆದರೆ ಆ ಬದಲಾಗುತ್ತಿರುವ ಉಸಿರನ್ನು ಬದಲಾಗದಿರೋ ಸಾಕ್ಷಿ ನಾನು ಗಮನಿಸ್ತಾ ಇದ್ದೇನೆ ಸಾಕ್ಷಿಯಲ್ಲಿ ಯಾವ ಬದಲಾವಣೆ ಇಲ್ಲ ಉಸಿರು ಒಳಗೆ ಹೋಗ್ತಾ ಇದೆ ಹೊರಗೆ ಬರ್ತಾ ಇದೆ ಈಗ ಉಸಿರನ್ನು ನಿಮ್ಮ ಎಡಗಾಲಿನ ಮೂಲಕ ಎಡಗಾಲಿನ ಒಳಗೆ ಹೋಗಲಿ ಎಡಗಾಲಿನಲ್ಲಿರುವ ಆಗೋ ಬದಲಾವಣೆಯನ್ನು ಗಮನಿಸಿ ಎಡಗಾಲಿನಲ್ಲಿ ಬದಲಾವಣೆ ಆಗ್ತಾ ಇದೆ ಆ ಬದಲಾವಣೆಯನ್ನು ಗಮನಿಸಿದ ಸಾಕ್ಷಿ ನಾನು
ಸಾಕ್ಷಿಯಾದ ನನ್ನಲ್ಲಿ ಯಾವ ಬದಲಾವಣೆ ಇಲ್ಲ, ಶಾಂತನು ನಾನು, ಆನಂದಮಯನು ನಾನು. ಉಸಿರನ್ನು ಬಲಗಾಲಿನ ಮೂಲಕ ಹರಿಸಿ ಬಲಗಾಲಿನ ಬದಲಾವಣೆಯನ್ನು ಗಮನಿಸಿ. ಕಾಲಿನಲ್ಲಿ ಬದಲಾವಣೆ ಆಗ್ತಾ ಇದೆ, ಅದನ್ನು ಗಮನಿಸುತ್ತಿರುವ ಸಾಕ್ಷಿ ನಾನು. ಸಾಕ್ಷಿಯಾದ ನಾನು ಶಾಂತ, ಆನಂದಮಯ. ಹೊಟ್ಟೆಯ ಭಾಗದ ಕಿಬ್ಬೊಟ್ಟೆಯ ಭಾಗದ ಕಡೆಗೆ ಉಸಿರು ಹೋಗಿ, ಉಸಿರು ಒಳಗೆ ಹೋಗ್ತಾ ಇದೆ, ಹೊರಗೆ ಬರ್ತಾ ಇದೆ. ಅದನ್ನು ಗಮನಿಸ್ತಿರುವ ಸಾಕ್ಷಿ ನಾನು. ಸಾಕ್ಷಿಯಾದನಲ್ಲಿ ಯಾವ ಬದಲಾವಣೆ ಇಲ್ಲ. ಎದೆ ಭಾಗವನ್ನು ಗಮನಿಸಿ, ಎದೆ ಭಾಗದಲ್ಲಿ ಉಸಿರು ಹೋಗ್ತಾ ಇದೆ, ಬರ್ತಾ ಇದೆ. ಅದನ್ನು ಗಮನಿಸುತ್ತಿರುವ ಸಾಕ್ಷಿ ನಾನು. ಸಾಕ್ಷಿಯಾದ ನನ್ನಲ್ಲಿ ಯಾವ ಬದಲಾವಣೆ ಇಲ್ಲ. ಶುದ್ಧ ಚೈತನ್ಯ ನಾನು. ಎರಡು ಕೈಗಳಲ್ಲಿ ಉಸಿರು ಹರಿಯಲಿ, ಕೈಯಲ್ಲಿ ಯಾವ ಬದಲಾವಣೆಯನ್ನು ಗಮನಿಸಿ, ಈ ಬದಲಾವಣೆಯನ್ನು ಗಮನಿಸುತ್ತಿರುವ ಸಾಕ್ಷಿ ನಾನು. ಸಾಕ್ಷಿಯಾದ ನನ್ನಲ್ಲಿ ಯಾವ ಬದಲಾವಣೆ ಇಲ್ಲ. ಶುದ್ಧ ಚೈತನ್ಯ ನಾನು. ಬೆನ್ನಿನ ಭಾಗದಲ್ಲಿ ಉಸಿರು ಹರಿಯಲಿ, ಅದನ್ನು ಗಮನಿಸಿ, ಬೆನ್ನಿನ ಭಾಗದಲ್ಲಿರುವ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸುತ್ತಿರುವ ಸಾಕ್ಷಿ ನಾನು. ಸಾಕ್ಷಿಯಾದ ನನ್ನಲ್ಲಿ ಯಾವ ಬದಲಾವಣೆ ಇಲ್ಲ. ಶುದ್ಧ ಚೈತನ್ಯ ನಾನು. ಕುತ್ತಿಗೆ, ಮುಖ, ತಲೆಯ ಭಾಗಕ್ಕೆ ಉಸಿರನ್ನು ಹಾಯಿಸಿ, ಆ ಬದಲಾವಣೆಯನ್ನು ಗಮನಿಸುತ್ತಿರುವ ಸಾಕ್ಷಿ ನಾನು. ಸಾಕ್ಷಿಯಾದನಲ್ಲಿ ಯಾವ ಬದಲಾವಣೆಯೂ ಇಲ್ಲ.
ಗಮನವನ್ನು ನಿಮ್ಮ ಆಜ್ಞಾಚಕ್ರದ ಕಡೆ ತಗೊಂಡು ಹೋಗಿ. ಉಸಿರು ಆಜ್ಞಾಚಕ್ರದ ಕಡೆಗೆ ಹೋಗಲಿ ಬರಲಿ. ಇದನ್ನು ಗಮನಿಸ್ತಿರೋ ಸಾಕ್ಷಿ ನಾನು. ಗಮನವನ್ನು ಸಹಸ್ರಾರದ ಕಡೆ ತಗೊಂಡೋಗಿ ನಿತ್ಯ ಭಾಗಕ್ಕೆ. ಇದನ್ನು ಗಮನಿಸುತ್ತಿರುವ ಸಾಕ್ಷಿ ನಾನು. ಇಡೀ ದೇಹವನ್ನು ಗಮನಿಸ್ತಾ ಇದ್ದೇನೆ, ದೇಹದಲ್ಲಿ ಬದಲಾವಣೆ ಆಗ್ತದೆ, ಆದರೆ ಸಾಕ್ಷಿಯಾದ ನನ್ನಲ್ಲಿ ಯಾವ ಬದಲಾವಣೆ ಇಲ್ಲ. ದೇಹ ನಾನಲ್ಲ, ನಾನು ಶುದ್ಧ ಚೈತನ್ಯ, ಅರಿವಿನ ಸ್ವರೂಪ, ಶಾಂತ ಆನಂದಮಯ. ಈಗ ನಿಮ್ಮ ಗಮನವನ್ನು ಶರೀರದ ಒಳಗೆ ತಗೊಂಡು ಹೋಗಿ, ತಲೆಯಿಂದ ಪಾದದವರೆಗೆ ಒಳಗೆ ಅವಕಾಶ ಇದೆ, ಸ್ಪೇಸ್, ಇನ್ನರ್ ಸ್ಪೇಸ್. ನಿಮ್ಮ ಗಮನ ಆ ಒಳಗಿನ ಆಕಾಶದ ಕಡೆ ಹೋಗಲಿ. ಗಮನ ಎದೆ ಗುಂಡಿಗೆ ಮಧ್ಯಭಾಗದಲ್ಲಿರಲಿ. ಸಾಕ್ಷಿಯಾಗಿ ಇರಿ. ನಾನು ಸಾಕ್ಷಿ, ಶುದ್ಧ ಚೈತನ್ಯ.